ನಮ್ಮಣ್ಣ ದಡ್ಡ ಅಂದ್ರೆ ದಡ್ಡ ಇಂಜಿನಿಯರ್ ಓದ್ಕೊಂಡು ಹೊಲದಲ್ಲಿ ಕೆಲಸ ಮಾಡಕ್ ಬಂದಿದ್ದಾನೆ ಅಣ್ಣ ಮಧ್ಯಾಹ್ನ ಆಯ್ತು ಊಟ ಮಾಡುವಾ ತಂಗಿ ಹುಷಾರು ಈ ಬಿಸಿಲಲ್ಲಿ ನೀವು ಒಬ್ಳೆ ಬಂದಿದೀಯಲ್ಲಮ್ಮ ಬನ್ನಿ ಎಲ್ಲ ಗುಡಿಸ್ಲಿ ಹೋಗಿ ಊಟ ಮಾಡುವ ಅಣ್ಣ ಸಿಟಿಗೆ ಹೋಗಿ ಯಾವ್ದಾರು ಒಂದ್ ಒಳ್ಳೆ ಕಂಪ್ನಿ ಕೆಲಸ ಮಾಡೋದ್ ಬಿಟ್ಟು ನೋಡ್ ತಂಗಿ ನಮ್ಮಂತ ವಿದ್ಯಾವಂತರು ಇಂಜಿನಿಯರ್ ಡಾಕ್ಟರ್ ಆಗಿ ಎಲ್ಲ ಸಿಟಿಗೆ ಅಂತ ಹೋದ್ರೆ ಈ ರೈತರ ಕೆಲಸ ಯಾರಮ್ಮ ಮಾಡ್ತಾರೆ ಎಲ್ಲಾರು ಇದೇ ರೀತಿ ಸಿಟಿ ಸಿಟಿ ಅಂತ ಹೋದ್ರೆ ಒಂದಲ್ಲ ಒಂದು ದಿನ ತಿನ್ನೋಕೆ ಅನ್ನನೂ ಇರಲ್ಲ ಕುಡಿಯೋಕೆ ನೀರು ಇರಲ್ಲ ಒಂದಲ್ಲ ಒಂದು ದಿನ ಈ ರೈತನಿಗೆ ಒಳ್ಳೆ ಕಾಲ ಬಂದೇ ಬರುತ್ತೆ ಬರೋವರೆಗೂ ತಾಳ್ಮೆಯಿಂದ ಕಾಯ್ಬೇಕಮ್ಮ ನೀನು ಚಿಕ್ಕೋಳು ನಿಂಗೆಲ್ಲ ಗೊತ್ತಾಗಲ್ಲ